ಹಲೋ ನಮಸ್ಕಾರ, ನಾನು ನಂದನ್. ನೀವು ನೋಡ್ತಾ ಇದ್ದೀರಾ ನಮ್ಮ ದುನಿಯಾ ನಮ್ಮ ಇಷ್ಟ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ದೇವನಹಳ್ಳಿಯ ಐತಿಹಾಸಿಕ ಕೋಟೆಯ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಒಂದು ಚಾನಲ್ಗೆ ಬರ್ತಿರೋರಾದರೆ ಸೊ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ. ಸ್ನೇಹಿತರೆ, ಈ ಒಂದು ಕೋಟೆಯ ಇತಿಹಾಸವನ್ನು ತಿಳಿಯುವುದಕ್ಕಿಂತ ಮುಂಚೆ ಈ ಒಂದು ದೇವನಹಳ್ಳಿಯ ಒಂದು ಭೌಗೋಳಿಕ ಪ್ರದೇಶ ಮತ್ತು ಇದರ ಒಂದು ಇತಿಹಾಸವನ್ನು ನಾವು ತಿಳಿಯುವುದಾದರೆ ಸೊ ಈ ಒಂದು ಪ್ರದೇಶ ಬೆಂಗಳೂರಿನಿಂದ ಉತ್ತರ ಭಾಗದಲ್ಲಿದ್ದು ಅಂದರೆ NH-7 ಏನಿದೆಯೋ, ಸೊ NH-44 ಏನಿದೆಯೋ, ಸೊ ಅದರ ಪಕ್ಕದಲ್ಲೇ ಈ ಒಂದು ಕೋಟೆ ಬರುತ್ತೆ. ಸೊ ಇನ್ನು ಬೆಂಗಳೂರಿಂದ ಇಲ್ಲಿಗೆ ಅಂತ ನಾವು ನೋಡೋದಾದರೆ ಸುಮಾರು 32 ಕಿಲೋಮೀಟರ್ ಇದ್ದು, ಸೊ ಇದೇ ಮಾರ್ಗದಲ್ಲಿ ನಾವು ನಂದಿ ಬೆಟ್ಟ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಮತ್ತು ಈ ಒಂದು ಹೈದರಾಬಾದ್ಗೂ ಕೂಡ ಇದೇ ಒಂದು ಮಾರ್ಗದಲ್ಲಿ ಸಂಚಾರ ಮಾಡ್ಬೋದು. ನಾವು ಸ್ನೇಹಿತರೆ, ಈ ಒಂದು ದೇವನಹಳ್ಳಿ ಏನಿದೆಯಲ್ಲ, ಸೊ ಈ ಒಂದು ದೇವನಹಳ್ಳಿಗೆ ಸುಮಾರು 700 ವರ್ಷಗಳ ಒಂದು ಇತಿಹಾಸ ಇದೆ. ಅಂದರೆ ಹೊಯ್ಸಳರ ಕಾಲದಿಂದ ಹಿಡಿದು ಸೊ ಇಂದಿನವರೆಗೂ ಕೂಡ ಈ ಒಂದು ಪ್ರದೇಶಕ್ಕೆ ತನ್ನದೇ ಆದ ಒಂದು ಇತಿಹಾಸವನ್ನು ನಾವು ನೋಡ್ಬೋದು. ಈ ಒಂದು ದೇವನಹಳ್ಳಿ ಏನಿದೆಯಲ್ಲ, ಸೊ ಇದರ ಒಂದು ಐತಿಹಾಸಿಕ ಹಿನ್ನೆಲೆ ಅಂತ ನಾವು ನೋಡೋದಾದರೆ ಸೊ ಇದರ ಮೊದಲ ಹೆಸರು ದೇವನ ದೊಡ್ಡಿ ಎಂದು ಕರೆಯಲಾಗ್ತಾ ಇರುತ್ತೆ. ಸೊ ನಂತರ ಈ ಒಂದು ಪ್ರದೇಶ ಏನಿದೆಯಲ್ಲ, ಸೊ ಈ ಒಂದು ಪ್ರದೇಶ ಹೊಯ್ಸಳರ ಒಂದು ಆಳ್ವಿಕೆಗೆ ಒಳಪಡುತ್ತೆ. ಸೊ ಇದರ ಸಾಕ್ಷಿಗೆ ಏನು ಅಂತಂದರೆ ಸಮೀಪದ ಅರದೇಶನಹಳ್ಳಿ ಗ್ರಾಮದ ಹತ್ತಿರ ಈ ಒಂದು ಹೊಯ್ಸಳರ ಕಾಲಕ್ಕೆ ಸಂಬಂಧಪಟ್ಟ ಕೆಲವೊಂದು ಶಾಸನಗಳನ್ನು ನಾವು ನೋಡ್ಬೋದು. ಅಷ್ಟೇ ಅಲ್ಲದೆ ಸಮೀಪದಲ್ಲಿರುವ ಗಂಗಸಂದ್ರ ಗ್ರಾಮದ ಬಳಿ ಚೋಳರ ಕಾಲದ ದೇವಸ್ಥಾನಗಳನ್ನು ಸಹ ನಾವು ಇಲ್ಲಿ ನೋಡ್ಬೋದು. ಸೊ ಇದರ ಮುಖಾಂತರ ನಮಗೆ ತಿಳಿಯುವುದೇನಂತಂದರೆ ಸೊ ಈ ಒಂದು ಪ್ರದೇಶವು ಹೊಯ್ಸಳರಾಗಿರ್ಬೋದು, ಚೋಳರು ಆಗಿರ್ಬೋದು, ಮತ್ತು ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಗೆ ಈ ಒಂದು ಪ್ರದೇಶ ಒಳಪಟ್ಟಿತ್ತು ಅಂತ. ಅಂದರೆ ಈ ಒಂದು ಕೋಟೆಯ ಗೋಡೆ ಸುಮಾರು 24 ಅಡಿಗಳಿಗಿಂತ ತುಂಬ ಹೆಚ್ಚಾಗಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಭಾರತದ ಇತಿಹಾಸದಲ್ಲಿ ತನ್ನದೇ ಆದ ಆಧಿಪತ್ಯವನ್ನು ಸಾಧಿಸಿದ ಹೊಯ್ಸಳ ಆಗಿರ್ಬೋದು, ಚೋಳರು ಆಗಿರ್ಬೋದು, ಮತ್ತು ವಿಜಯನಗರ ಸಾಮ್ರಾಜ್ಯದ ಪ್ರದೇಶ ವಿಜಯನಗರ ಸಾಮ್ರಾಜ್ಯಕ್ಕೆ ಒಳಪಟ್ಟ ನಂತರ ಇದು ಮೈಸೂರು ಸಂಸ್ಥಾನದ ಆಳ್ವಿಕೆಗೆ ಒಳಪಡುತ್ತೆ. ಅಂದರೆ ಇಲ್ಲಿರ್ತಕ್ಕಂಥ ಒಂದು ಕೋಟೆ ಇತಿಹಾಸ ಅಲ್ಲ, ನಾನು ಇಷ್ಟೊತ್ತು ಹೇಳಿದ್ದು ಏನು ಅಂತಂದರೆ ಈ ಒಂದು ದೇವನಹಳ್ಳಿ ಏನಿದೆಯಲ್ಲ, ಸೊ ಈ ಒಂದು ದೇವನಹಳ್ಳಿಯ ಇತಿಹಾಸ. ಸ್ನೇಹಿತರೆ, ಈಗ ನಾವು ಈ ಒಂದು ದೇವನಹಳ್ಳಿ ಕೋಟೆ ಏನಿದೆಯೋ ಈ ಒಂದು ಕೋಟೆಯ ಮುಂಭಾಗದಲ್ಲಿದ್ದೀವಿ. ಸೊ ಈ ಒಂದು ಕೋಟೆಯ ನಿರ್ಮಾಣವು ಸುಮಾರು 15ನೇ ಶತಮಾನದಲ್ಲಿ ಆಯಿತು ಅಂತಂದು ಕೆಲವೊಂದು ಇತಿಹಾಸಕಾರರು ಹೇಳ್ತಾರೆ. ಸೊ ಇಲ್ಲಿ ಕಾರಣ ಏನು ಅಂತಂದರೆ ಈ ಒಂದು ಕೋಟೆ ಏನಿದೆಯಲ್ಲ, ಸೊ ಮೊದಲು ಈ ಒಂದು ಕೋಟೆಯನ್ನು ಪೂರ್ತಿಯಾಗಿ ಮಣ್ಣಿನಿಂದ ನಿರ್ಮಾಣ ಮಾಡಿದರು. ತದನಂತರ ಯಾವಾಗ ಈ ಒಂದು ಕೋಟೆಯು ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿಯ ಒಂದು ಹಿಡಿತದಲ್ಲಿ ಬಂತೋ ಆ ಒಂದು ಸಮಯದಲ್ಲಿ ಈ ಒಂದು ಕೋಟೆಯನ್ನು ಪೂರ್ತಿಯಾಗಿ ಕಲ್ಲಿನಿಂದ ಇಲ್ಲಿ ನಿರ್ಮಾಣ ಮಾಡಿರ್ತಾರೆ. ಸೊ ಹಾಗಾದರೆ ಈ ಒಂದು ಕೋಟೆಯ ನಿರ್ಮಾಣದ ಒಂದು ಸ್ನೇಹಿತರೆ, ಈ ಒಂದು ಕೋಟೆಯ ನಿರ್ಮಾಣವು ಕ್ರಿಸ್ತ ಶಕ 1501ರಲ್ಲಿ ನಿರ್ಮಾಣವಾಯಿತು ಅಂತಂದು ಕೆಲವೊಂದು ಶಾಸನಗಳು ಹೇಳುತ್ತೆ. ಅಂದರೆ ಈ ಒಂದು ಪ್ರದೇಶವನ್ನು ಸಾಮಂತ ದೇವ ಆಳ್ವಿಕೆ ಮಾಡುತ್ತಿದ್ದು ಇಲ್ಲಿ ಸಮೀಪದಲ್ಲಿರ್ತಕ್ಕಂಥ ಆವತಿಯ ಮಹಾಪ್ರಭುಗಳಾದ ಮಲ್ಲಭೈರೇಗೌಡರವರು ಈ ಒಂದು ಸಂಸ್ಥಾನದ ರಾಜ ಯಾರಿರ್ತಾರೋ ಸಾಮಂತ ರಾಜರನ್ನ ಒಂದು ಒಪ್ಪಿಗೆಯನ್ನು ಪಡೆದುಕೊಂಡು 1501ರಲ್ಲಿ ಈ ಒಂದು ಕೋಟೆಯನ್ನು ಅವರು ನಿರ್ಮಾಣ ಮಾಡ್ತಾರೆ. ಸೊ ಈ ಒಂದು ಕೋಟೆಯ ಮೇಲೆ ಅನೇಕ ಬಾರಿ ಈ ಒಂದು ಮರಾಠರು ಆಕ್ರಮಣ ಮಾಡಿದ್ರೂ ಕೂಡ ಸೊ ಈ ಒಂದು ಕೋಟೆಯನ್ನು ಭೇದಿಸುವುದಕ್ಕೆ ಅವರಿಗೆ ಸಾಧ್ಯವಾಗಲಿಲ್ಲ. ಒಂದು ಪ್ರದೇಶ ಏನಿದೆಯೋ ಈ ಒಂದು ಪ್ರದೇಶಕ್ಕೆ ಟಿಪ್ಪು ಕೋಟೆ ಎಂದು ಬರಲು ಕಾರಣ ಏನು ಅಂದರೆ ಕ್ರಿಸ್ತ ಶಕ 1747ರಲ್ಲಿ ಹೈದರಾಲಿ ಈ ಒಂದು ಕೋಟೆಯನ್ನು ವಶಪಡಿಸಿಕೊಳ್ಳೋದಕ್ಕೆ ಈ ಒಂದು ಪ್ರದೇಶಕ್ಕೆ ಬಂದಾಗ ಸೊ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ತನ್ನ ಒಂದು ಬಿಡಾರವನ್ನು ಹೂಡಿರ್ತಾರೆ. ಆ ಒಂದು ಸಮಯದಲ್ಲಿ ಟಿಪ್ಪು ಸುಲ್ತಾನ್ ಈ ಒಂದು ಕೋಟೆಯಲ್ಲಿ ಜನಿಸಿದ್ದರಿಂದ
ಸೋ ಈ ಒಂದು ಪ್ರದೇಶಕ್ಕೆ ಟಿಪ್ಪುವಿನ ಜನ್ಮಸ್ಥಳ ಎಂದು ಕರೆಯುತ್ತಾರೆ ಸೋ ನಂತರ ಈ ಒಂದು ಕೋಟೆ ಮೊದಲು ಸೋ ಪೂರ್ತಿಯಾಗಿ ಸೋ ಮಣ್ಣಿನಿಂದ ನಿರ್ಮಾಣ ಮಾಡಿದ್ರು ಯಾವ ಒಂದು ಸಂದರ್ಭದಲ್ಲಿ ಹೈದರಾಲಿ ಈ ಒಂದು ಕೋಟೆಯನ್ನು ವಶಪಡಿಸಿಕೊಂಡ್ರು ಆಂತಹ ಸಮಯದಲ್ಲಿ ಈ ಒಂದು ಕೋಟೆಯನ್ನು ಸೋ ಪೂರ್ತಿಯಾಗಿ ಇಲ್ಲಿ ಕಲ್ಲಿನಿಂದ ನಿರ್ಮಾಣ ಮಾಡಿರ್ತಾರೆ ಸ್ನೇಹಿತರೆ ನಾವು ಈಗ ಈ ಒಂದು ಕೋಟೆಯ ಒಂದು ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ ಸೋ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಇದು ಏನು ಅಂತ ದ್ವಾರ ಬಾಗಿಲು ಅಂದ್ರೆ ಸೋ ಇಲ್ಲಿ ಈ ಒಂದು ಕೋಟೆ ಪೂರ್ತಿಯಾಗಿ ಕವರ್ ಆಗಿರುತ್ತೆ ಶತ್ರುಗಳು ಯಾರಾದರೂ ಬರಬೇಕಾದ್ರೆ ಸೋ ಇದರ ಮುಖಾಂತರ ಅವರು ಬರಬೇಕಾಗುತ್ತೆ ಆಮೇಲೆ ಮತ್ತೆ ಸೋ ಇಲ್ಲಿ ನಾವು ನೋಡಬಹುದು ಸೋ ಇದು ದ್ವಾರ ಬಾಗಿಲು ಆದ್ರೆ ಸೋ ಈ ಒಂದು ಕೋಟೆಯ ಮುಂದೆ ಇಲ್ಲಿ ದೊಡ್ಡ ಒಂದು ಕಂದಕ ಆದರೂ ಇರಬೇಕಾಗುತ್ತೆ ಯಾಕಂತಂದ್ರೆ ಸೋ ಒಂದು ಶತ್ರುಗಳು ಯಾವುದೋ ಒಂದು ಕೋಟೆಯ ಅನ್ನು ಭೇದಿಸಬೇಕಾದ್ರೆ ಸೋ ಅಷ್ಟೊಂದು ತುಂಬಾ ಸರಳವಾಗಿರತಕ್ಕಂತದಲ್ಲ ಯಾಕೆ ಅಂತಂದ್ರೆ ಸೋ ಇಲ್ಲಿ ಒಂದು ಕೋಟೆ ಇದ್ದರೆ ಈ ಒಂದು ಕೋಟೆ ಏನಿದೆಯಲ್ಲ ಸೋ ಈ ಒಂದು ಭಾಗದಲ್ಲಿ ಒಂದು ದೊಡ್ಡ ಒಂದು ಕಂದಕ ಆದರೂ ಇರಬೇಕಾಗುತ್ತೆ ಮೇಬಿ ಆ ಒಂದು ಕಂದಕ ಈಗ ಮುಚ್ಚಿ ಹೋಗಿದೆ ಸ್ನೇಹಿತರೆ ನಾವು ಇಲ್ಲಿ ನೋಡ್ತಾ ಇದೀರಿ ಏನಪ್ಪ ಅಂತಂದ್ರೆ ಈ ಒಂದು ಕೋಟೆಯ ಕಿಂಡಿಗಳನ್ನು ನಾವು ನೋಡ್ಬೋದು ಸೊ ಇಲ್ಲಿ ಈ ಒಂದು ಕೋಟೆಯ ಒಳಗಡೆ ನೋಡ್ತಾ ಇದ್ದೀರಾ ಸೊ ಗೋಡೆಗಳು ಸೊ ಒಳ ಗೋಡೆಗಳು ಸುತ್ತ ಇಟ್ಟಿಗೆಗಳಿಂದ ಇಲ್ಲಿ ನಿರ್ಮಾಣ ಮಾಡಿರ್ತಾರೆ ಸೊ ಸುತ್ತ ಇಟ್ಟಿಗೆಗಳಿಂದ ಹಾಗೆ ಈ ಒಂದು ಪ್ರದೇಶಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ ಮತ್ತೊಬ್ಬ ಪ್ರವಾಸಿಗರನ್ನ ನಾನು ಮಾತಾಡೋಣ ಸರ್ ನಿಮ್ಮ ಹೆಸರು ಸರ್ ಚೇತನ್ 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 ಅವರೇ ಎಲ್ಲಿಂದ ಬರ್ತಿದ್ದೀರಾ ನಂದು ಐ ಆಮ್ ಬೇಸಿಕಲಿ ಫ್ರಮ್ ಚಿಕ್ಕಮಗಳೂರು ಇಲ್ಲಿ ಹೆಚ್ ಆರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಓಕೆ ಓಕೆ ಇಲ್ಲಿ ನಾನು ಏನೋ ಆದಿಯೋಗಿ ಇದನ್ನ ನೋಡೋದಕ್ಕೆ ಇದ್ದು ಇಲ್ಲಿ ಫೋಟೋ ಹಂಗೆ ನನ್ನ ನಿಯರ್ ಬೈ ಪ್ಲೇಸ್ ಅಂತ ಹಾಕಿದೆ ಸೊ ಬಂದೆ ಬಟ್ ಚೆನ್ನಾಗಿದೆ ಏನೋ ಬಟ್ ಈ ತರ ಆಗಿನ ಕಾಲದಲ್ಲಿ ಅಷ್ಟು ಸೈಜ್ಗಳೆಲ್ಲ ಅಷ್ಟು ಕಟ್ಟಿದ್ದಾರೆ ಅಂತ ಚೆನ್ನಾಗಿದೆ ಮತ್ತೆ ಏನೋ ಯಾರಾದರೂ ಅಪೋಸಿಟ್ ಏನೋ ಇದು ಮಾಡೋದಕ್ಕೆ ಬಂದರೆ ಆ ಕಡೆಯಿಂದ ಬುಲೆಟ್ಸು ಟಚ್ ಆಗಲ್ಲ ಆರಾಮಾಗೆ ಇದು ಮಾಡ್ಬೋದು ಮತ್ತೆ ಅಲ್ಲೊಂದು ನಾನು ಮೇಲ್ಗಡೆ ಹೋದೆ ಮೇಲ್ಗಡೆಯಲ್ಲಿ ಏನೋ ಒಂದು ಸೈಡಿಂದ ನೋಡ್ಬಿಟ್ಟು ಈ ಕಡೆ ಅಗಲವಾಗಿ ಇದು ಮಾಡಿದ್ದಾರೆ ಅಲ್ಲಿ ನೋಡ್ಬಿಟ್ಟು ಎಲ್ಲೆಲ್ಲಿ ಇವರಿದ್ದಾರೆ ಅಂತ ನೋಡ್ಬಿಟ್ಟು ಇಲ್ಲಿ ಕರೆಕ್ಟಾಗಿ ಅದರಲ್ಲಿ ಒಂದು ನಾಲ್ಕು ಮಾಡಿದ್ದಾರೆ ಒಂದೊಂದು ಕಡೆ ನಾಲ್ಕು ಇದು ಮಾಡಿದ್ದಾರೆ ಗೋಲ್ ಮಾಡಿದ್ದಾರೆ ಅದರಲ್ಲಿ ಬುಲೆಟ್ ಇಟ್ಟು ಹೊಡಿಬೋದು ಬಟ್ ಆ ಕಡೆಯಿಂದ ಅವರಿಗೆ ಕನ್ಫ್ಯೂಸ್ ಆಗುತ್ತೆ ಎಲ್ಲಿದ್ದಾರೆ ಏನು ಅಂತಲೇ ಗೊತ್ತಾಗಲ್ಲ ಆ ಥರ ಕಟ್ಟಿದ್ದಾರೆ ಮತ್ತು ಅಲ್ಲಿ ಮುಂದೆ ಏನೋ ಏನೋ ಕೆಡು ಇದು ಮಾಡ್ತಾ ಇದ್ದಾರೆ ಬೀಳಿಸ್ತಾ ಇದ್ದಾರೆ ಇಲ್ಲ ಅದು ಬೀಳಿಸಿದಲ್ಲ ಮೇ ಬಿ ರೀಸೆಂಟ್ ಮಳೆ ಬಿದ್ದು ಓಕೆ ಸೊ ಒಂದು ಕುಸಿದೆ ಅನ್ಸುತ್ತೆ ಆ ಕೆರೆ ಇದೆಯಲ್ಲ ಆ ಕಡೆ ಚೆನ್ನಾಗಿದೆ ಅಂದರೆ ಈ ಪ್ಲೇಸ್ ಮುಂಚೆ ಗೊತ್ತಿತ್ತ ನಿಮ್ಗೆ ಮುಂಚೆ ಕೇಳಿದ್ದೆ ಅಷ್ಟೇ ಬಟ್ ಬಂದಿರಲಿಲ್ಲ ಅದು ನೋಡಿದ್ರೆ ಆಶ್ಚರ್ಯ ಆಗುತ್ತೆ ಇಷ್ಟು ಒಂದು ಅವಾಗೆಲ್ಲ ಇಷ್ಟು ಸೈಜ್ಗಳೆಲ್ಲ ಹಾಕಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಓಕೆ ನಿಮ್ಮ ಲಾಸ್ಟ್ ಮೆಸೇಜ್ ನಮ್ಮ ವ್ಯೂವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಥರ ಏನೋ ಪ್ಲೇಸಸ್ನೆಲ್ಲ ಸ್ವಲ್ಪ ಇಂಪ್ರೂವ್ ಮಾಡಬೇಕು ಗೌರ್ಮೆಂಟೆಲ್ಲ ಸ್ವಲ್ಪ ಏನೋ ಕಾಳಜಿ ವಹಿಸ್ಬೇಕು ಸೊ ನಮಗೆ ಈಗಿನ ಜನ್ರೇಷನ್ ಹುಡುಗರಿಗೆ ಏನೋ ಆಗಿನ ಕಾಲದಲ್ಲಿ ಹಿಸ್ಟ್ರಿ ಗೊತ್ತಿದ್ರೆ ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ ಆಗಿನ ಕಾಲದಲ್ಲಿ ಯಾಕೆ ಅಷ್ಟು ಏನೋ ಒಂದು ಕೆಲಸದಲ್ಲಿ ಇಂಟ್ರೆಸ್ಟ್ ಯಾಕೆ ತೋರಿಸ್ತಿದ್ರು ಅಂತ ಗೊತ್ತಾಗುತ್ತೆ ಈಗಿನ ಹುಡುಗರಿಗೆ ಅದೇನು ಬರೋದೇ ಇಲ್ಲ ಈಗ ಏನು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಯಾಕಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಹಂಗಿತ್ತು ಒಂದೇನೋ ಕೆಲಸ ಮಾಡಬೇಕಂದ್ರೆ ಅದಕ್ಕೆ ಏನೋ ಕಾನ್ಸಂಟ್ರೇಷನ್ ಇರ್ತಾ ಇತ್ತು ಅವ್ರಿಗೆ ಈಗ ಈ ಕಲ್ಗಳು ನೋಡಿದ್ರೆ ಗೊತ್ತಾಗುತ್ತೆ ಈಗಿನ ಕಾಲದಲ್ಲಿ ಎಲ್ಲ ಮಷಿನರೀಸು ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿರೋದೆ ಫಸ್ಟ್ ಟೈಮ್ ಮೇಲೆ ಫಸ್ಟ್ ಟೈಮ್ ಅಷ್ಟೊಂದು
ಸ್ನೇಹಿತರ ಈ ಒಂದು ದೇವನಹಳ್ಳಿ ಐತಿಹಾಸಿಕ ಕೋಟೆಗೆ ಭೇಟಿ ಕೊಟ್ಟಿರ್ತಕ್ಕಂಥ ಪ್ರವಾಸಿಗರನ್ನ ಮಾತಾಡೋಣ. ಹಾಗೆ ಈ ಒಂದು ಕೋಟೆ ಬಗ್ಗೆ ಅವರ ಒಂದು ಒಪಿನಿಯನ್ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಬನ್ನಿ ಸರ್. ಏನು ಸರ್ ನಿಮ್ಮ ಹೆಸರು? ನಮ್ಮ ಹೆಸರು ವಿವೇಕ್ ಅಂತ. ನಾವು ಹಿಂಗೆ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀವಿ, ಸಜ್ಜಾಪುರ. ಹಿಂಗೆ ನಾವು ವೀಕೆಂಡು ಫ್ರೆಂಡ್ಸ್ ಜೊತೆ ಬರಬೇಕಾದ್ರೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಿ. ಈಶಾ ಟೆಂಪಲಿಂದ ಬರಬೇಕಾದ್ರೆ ಹಿಂಗೆ ಹೈವೇ ಪಕ್ಕ ನಮಗೆ ಕೋಟೆ ಕಾಣಿಸ್ತು. ಕೋಟೆಗೆ ನಾನು ಇದು ಸೆಕೆಂಡ್ ಟೈಮ್ ಭೇಟಿ ಮಾಡಿರೋದು. ನಮ್ಮ ಫ್ರೆಂಡ್ಸನ್ನು ಕರ್ಕೊಂಬಂದೆ. ಇಲ್ಲಿ ಒಳ್ಳೆ ವ್ಯೂಸ್ ಇದೆ ಮತ್ತು ಫ್ರೆಶ್ನೆಸ್ ಇದೆ, ಹಾಗೆ ಇಲ್ಲಿ ಒಳ್ಳೆ ವಾತಾವರಣ ಇದೆ. ಓಲ್ಡ್ ಪೀಪಲ್ಸ್ಗಾಗೂ ನ್ಯೂ ಬರೋ ಪೀಪಲ್ಸ್ಗಾಗೂ ಎಲ್ಲರಿಗೂ ಒಳ್ಳೆ ವ್ಯೂಸು ಕಾಣಿಸುತ್ತೆ ಮತ್ತು ಮೈಂಡ್ ಫ್ರೆಶ್ನೆಸ್ ಆಗಿದೆ. ಮತ್ತು ಮಳೆಗಾಲದಲ್ಲೂ ಮಾತ್ರ ಫುಲ್ಲು ಚೆನ್ನಾಗಿರುತ್ತೆ, ಗ್ರೀನರಿ ಕಾಣಿಸುತ್ತೆ. ಎಲ್ಲಿ ನೋಡಿದ್ರು ಇದು ಗ್ರೀನರಿ ಫುಲ್ಲು ಚೆನ್ನಾಗಿರುತ್ತೆ. ಮತ್ತು ಸಂಜೆ ಆದರೆ ಹಳೆಯ ವ್ಯಕ್ತಿಗಳಿಗೂ ವಾಕಿಂಗ್ ಮಾಡೋದಕ್ಕೆ ಒಳ್ಳೆ ಪ್ಲೇಸ್ ಇದು, ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸ್ ಇದು ನಮ್ಮ ಕರ್ನಾಟಕದಲ್ಲಿ ಹಾಗೂ ನಮ್ಮ ನಿಯರೆಸ್ಟ್ ಬೆಂಗಳೂರಿಗೆ. ಓಕೆ, ಈ ಒಂದು ಪ್ರದೇಶ ಒಂದು ಐತಿಹಾಸಿಕ ಹಿನ್ನೆಲೆ ಅಂತ ನಿಮ್ಗೆ ಏನಾದ್ರು ತಿಳಿದಿದೆಯಾ? ಅಂದರೆ ಈ ಒಂದು ಕೋಟೆಯನ್ನು ಯಾರು ಕಟ್ಟಿಸಿದ್ರು ಅಂತ ನಾವು ಕೇಳ್ಪಟ್ಟಿದ್ದೀವಿ. ಇದು ನಮಗೆ ಕೇಳ್ಪಟ್ಟಿದ್ರ ಪ್ರಕಾರ ಇದು ಟಿಪ್ಪು ಸುಲ್ತಾನ್ ಅವರು ನೇಟಿವ್ ಪ್ಲೇಸ್ ಅಂತ. ಲಾಸ್ಟ್ ಟೈಮು ಬಂದಿದ್ವಿ, ಲಾಸ್ಟ್ ಟೈಮ್ ಬಂದಿದ್ದಾಗ ಒಬ್ಬ ಹಳೆ ವ್ಯಕ್ತಿ ಹೇಳಿದರು ಇದು ಟಿಪ್ಪು ಸುಲ್ತಾನ್ ಅವರ ನೇಟಿವ್ ಪ್ಲೇಸು, ಹಾಗೆ ಅವರೇ ಸೃಷ್ಟಿ ಮಾಡಿರೋದು, ಮತ್ತು ಬ್ರಿಟಿಷರೆಲ್ಲ ಇಲ್ಲಿ ವಾಸ ಮಾಡಿದ್ದಾರೆ ಅಂತ ಕೂಡ ನಾವು ಕೇಳ್ಪಟ್ಟಿದ್ದೀವಿ ಹಳೆ ವ್ಯಕ್ತಿಗಳಿಂದ. ಅದೇ ಅದೇ ತುಂಬ ಇದು ಹಿಸ್ಟಾರಿಕಲ್ ಪ್ಲೇಸ್ ಅಂತ ತಿಳ್ಕೊಂಡಿದ್ದೀನಿ. ಕೋಟೆ ಪೂರ್ತಿ ನೋಡಿದ್ರಾ? ಸೊ ಅಂದ್ರೆ ಈಗ ಕೋಟೆ ಪೂರ್ತಿ ನೋಡಿದ್ದೀರಾ, ಸೊ ಏನಾದರೂ ಕೋಟೆ ಹಾಳಾಗಿರುತ್ತೆ ಅಂತ ಏನಾದ್ರು ಅಬ್ಸರ್ವ್ ಮಾಡಿದ್ರೆ ಇಲ್ಲ ಅಂದ್ರೆ? ಸರ್ ಈ ಕೋಟೆ ಸ್ವಲ್ಪ ಸುಮಾರು ಚೆನ್ನಾಗಿದೆ, ಆದರೆ ಸ್ವಲ್ಪ ಅಲ್ಲಲ್ಲಿ ಡ್ಯಾಮೇಜ್ ಆಗಿದೆ. ಇಲ್ಲಿಯವರು ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಹಾಳಾಗಿರೋ ಇದನ್ನು ಇಂಪ್ರೂವ್ ಮಾಡಿ ಹಾಗೆ ಇದನ್ನು ಸ್ವಲ್ಪ ಇನ್ನೂ ಹೆಚ್ಚು ಮಟ್ಟಕ್ಕೆ ಬೆಳೆಸಬೇಕಂತ ಕೇಳ್ಕೊತಾ ಇದ್ದೀನಿ. ಅಂದರೆ ಹಳೆ ವಸ್ತುಗಳನ್ನು ನಾವು ಅತಿ ಹೆಚ್ಚಾಗಿ ಬೆಳೆಸಿದ್ರೆ ಅಂದರೆ ಹಂಗೆ ಹೋಗ್ತಾ ಇರುತ್ತೆ. ನಾವು ಇವಾಗ ಹಾಳಾಗಿರೋದನ್ನ ಹೆಂಗೆ ಬಿಡ್ತೀವೋ ಅದು ಹಂಗೆ ಮುಚ್ಕೊತಾ ಹೋಗುತ್ತೆ. ಓಕೆ, ನೀವು ಹೇಳೋ ಪ್ರಕಾರ ಏನು ಅಂತಂದ್ರೆ ನಮ್ಮ ಒಂದು ಮುಂದಿನ ಪೀಳಿಗೆ ಇದು ವರ್ಗಾಯಿಸಬೇಕು ಅಂತಂದರೆ ಸೊ ನಾವು ಇದನ್ನು ಏನು ಮಾಡಬೇಕು ಅಂತಂದರೆ ಕಾಪಾಡ್ಕೊಳ್ಬೇಕು ಅಂತ. ಓಕೆ ಸರ್, ನಿಮ್ಮ ಹೆಸರು ಸರ್? ಸರ್ ನಮ್ಮ ಹೆಸರು ಅರುಣ್ ಅಂತ. ಅರುಣ್ ಅಂತ. ಸರ್ ಹೇಗಿದೆ ಕೋಟೆ? ಸರ್ ಕೋಟೆ ನೋಡೋಕೆ ತುಂಬ ಚೆನ್ನಾಗಿದೆ ಸರ್, ಬಟ್ ಅದೆಲ್ಲ ಏನಂದರೆ ಮೇಂಟೆನೆನ್ಸ್ ಸ್ವಲ್ಪ ಚೆನ್ನಾಗಿಲ್ಲ ಸರ್, ಅದೊಂದೇ ಪ್ರಾಬ್ಲಮ್ಮು. ನಮ್ಮ ಇತಿಹಾಸ ಇರೋ ಕೋಟೆನ ನಾವು ಕಾಪಾಡ್ಕೊಬೇಕಂದ್ರೆ ಸ್ವಲ್ಪ ಇಲಾಖೆಯವ್ರು ಸ್ವಲ್ಪ ಗಮನಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಒಳ್ಳೆ ಡೆವಲಪ್ಮೆಂಟ್ ಮಾಡಿದ್ರೆ ಚೆನ್ನೂ ಚೆನ್ನಾಗಿರುತ್ತೆ. ಅಂದರೆ ಇಲ್ಲಿ ನಾವು ಕೇಳ್ಪಟ್ಟು ನಮ್ಗೆ ತಿಳಿದಿರೋ ಪ್ರಕಾರ ಟಿಪ್ಪು ಸುಲ್ತಾನ್ ಅವರು ವಾಸ ಮಾಡಿದ ಜಾಗ ಬಂದಿದ್ದು. ಅದಕ್ಕೋಸ್ಕರ ಈ ಇತಿಹಾಸ ಇರೋ ಈ ಸ್ಥಳವನ್ನು ಸ್ವಲ್ಪ ಭದ್ರವಾಗಿ ನೋಡಿಕೊಂಡ್ರೆ ನಮಗೆ ನಮ್ಮಿಂದ ಮುಂದಿನ ಪೀಳಿಗೆಗೆ ತುಂಬ ಯೂಸ್ ಆಗುತ್ತೆ. ನಮ್ಮ ಇತಿಹಾಸ ಬಗ್ಗೆ ಹೇಳ್ಬೋದು, ಅದೊಂದು ಚೆನ್ನಾಗಿದೆ ಸರ್. ಹಾಗೂ ನಾವಿವಾಗ ನೋಡಿದ್ದೀವಿ, ಇನ್ನು ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವರೆಲ್ಲರೂ ನೋಡಬೇಕಂದ್ರೆ ಈ ಸ್ವಲ್ಪ ಇದು ಮಾಡಬೇಕು. ಇಲ್ಲಿ ಇಲ್ಲಿ ಮೇಲ್ಪಟ್ಟ ವ್ಯಕ್ತಿಗಳು ಸ್ವಲ್ಪ ಬದುಕುಡಿಸಬೇಕು. ಓಕೆ ಓಕೆ ಸರ್, ನಿಮ್ಮ ಹೆಸರು? ನನ್ನ ಹೆಸರು ದಯಾನಂದ ಬಿಟ್ಟು. ಸರ್ ಕೋಟೆ ಹೇಗಿದೆ? ಸರ್ ಕೋಟೆ ಚೆನ್ನಾಗಿದೆ, ಜನಗಳಿಗೆ ಮತ್ತು ಇದು ಐತಿಹಾಸಿಕ ಪ್ಲೇಸ್ ಅಲ್ಲ, ಎಲ್ಲರೂ ಬರ್ತಾರೆ ನೋಡ್ತಾರೆ. ಅದಕ್ಕೆ ಕೋಟೆನ ಅಲ್ಲಿ ಅಲ್ಲಿ ಹೋಗಿದೆ, ಬಟ್ ನಮ್ಗೆ ನಾನು ತಿಳಿದಂಗೆ ಕೋಟೆಗೆ ಇನ್ಫಾರ್ಮೇಷನ್ ಇಲ್ಲ ಸರ್. ಯಾರಾದರೂ ಬಂದರೆ ಅವ್ರಿಗೆ ಕೊಡೋಕ್ಕೆ ಇನ್ಫಾರ್ಮೇಷನ್ ಇಲ್ಲ. ಇವಾಗ ನಮಗೆ ನನಗೂ ಗೊತ್ತಾಗಿಲ್ಲ, ನಾವು ಯಾರೋ ಬಂದು ಹೇಳಿದ್ದಕ್ಕೆ ನಮಗೂ ಇದೊಂದು ಕೋಟೆ ಇದರ ಐತಿಹಾಸಿಕ ಜಾಗ ಅಂತ ನಮ್ಗೆ ಗೊತ್ತಾಗಿದ್ದು. ಸೊ ಆತರ ಒಬ್ರು ಇನ್ಫಾರ್ಮೇಷನ್ ಒಳ್ಳೆಯದು ಅಂತ. ಸೊ ಒಂದು ಕೋಟೆ ಕೋಟೆಯ ಮುಂಭಾಗದಲ್ಲಿ ಏನು ಅಂತ ಜಸ್ಟ್ ಒಂದು ಸ್ಮಾಲ್ ನೋಟಿಸ್ ಬೋರ್ಡ್ ಇದೆ. ಸೊ ಆದರೆ ಇಲ್ಲಿ ಏನು ಅಂತ ಒಬ್ಬ ಗೈಡ್ ಅಂತ ಇದ್ದಿದ್ರೆ ಅಟ್ಲೀಸ್ಟ್ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಇದ್ರ ಬಗ್ಗೆಯೂ ಕೂಡ ಮಾರ್ಗದರ್ಶನ ನೀಡ್ತಿದ್ರು, ಅನೇಕ ಪ್ರವಾಸಿಗರಿಗೆ ತಿಳಿದೇ ಇರತಕ್ಕಂಥ ವಿಚಾರಗಳ ಬಗ್ಗೆಯೂ ಕೂಡ ಹೇಳ್ತಿದ್ರು ಅಂತ ಇವರ ಒಪಿನಿಯನ್. ಸೊ ಮತ್ತು ಈ ಒಂದು ಕೋಟೆ ವಿಸಿಟರ್ಸ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಪ್ರವಾಸಿಗರಿಗೆ? ಸರ್ ಅಂದರೆ ಪ್ರವಾಸಿಗರು ಬರೋರು ದಯವಿಟ್ಟು ಇಲ್ಲಿ ಬಂದು ಹಾಳು ಮಾಡಿಬಿಡ್ರಿ, ಪ್ಲಾಸ್ಟಿಕ್ ಸ್ವಲ್ಪ ತಡೆ ಮಾಡಿ. ಮತ್ತು ಇನ್ನೊಂದು ಅಲ್ಲಿ ಏರೋದು ಆ ಥರ ಏನೋ ಒಂದು ಡ್ಯಾಮೇಜ್ ಮಾಡೋದು ಅದೆಲ್ಲ ಮಾಡೋದು ತುಂಬ ಒಳ್ಳೇದಲ್ಲ. ಇತಿಹಾಸ ಈ ಸ್ಥಳವನ್ನು ತುಂಬ ಭದ್ರವಾಗಿ ನೋಡ್ಕೊಬೇಕಂತ ಒಂದು ಕೇಳ್ಕೊಂಡಿದ್ದೀನಿ ಸರ್. ಸೊ ಇಷ್ಟೊತ್ತು ನಿಮ್ಮ ಒಪಿನಿಯನ್ ನಮ್ಮ ಜೊತೆ ಶೇರ್ ಮಾಡಿಕೊಳ್ಳೋದು ಧನ್ಯವಾದಗಳು ಸರ್. ಧನ್ಯವಾದಗಳು ಸ್ನೇಹಿತರೆ. ಈ ಒಂದು ಕೋಟೆ ಏನಿದೆಯಲ್ಲ, ಸೊ ಈ ಒಂದು ಕೋಟೆಯ ಇಲ್ಲಿ ಬ್ಲೂ ಪ್ರಿಂಟನ್ನು ನಾವು ನೋಡ್ಬೋದು. ಸೊ ಇಲ್ಲಿ ಕಂಪ್ಲೀಟಾಗಿ ಏನು ಅಂತಂದರೆ ಬ್ಲೂ ಪ್ರಿಂಟ್. ಸೊ ನನ್ನ ಒಂದು ನಿಮಗೆ ಸಜೆಷನ್ ಏನಂತಂದರೆ ಇವೆಲ್ಲ ನಮ್ಮ ಇತಿಹಾಸ, ಸೊ ನಾವು ಇದನ್ನು ನಾಶ ಪಡಿಸಬಾರ್ದು ಅಂತ
ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಕಪಿ ಚೇಷ್ಟೆಗಳು ಗೋಡೆಗಳ ಮೇಲೆ ಬರೆಯೋದು, ಕಲ್ಲ ಮೇಲೆ ಬರೆಯೋದು, ವಿವಿಧ ರೀತಿಯ ನಾವು ಚಿತ್ರಗಳನ್ನ ನೋಡ್ತಾ ಇರ್ತೀವಿ. ಸೊ ಆ ಥರ ಏನು ಕೂಡ ಮಾಡಬೇಡಿ. ಸೊ ಇದು ನಮ್ಮ ಇತಿಹಾಸ, ನಮ್ಮ ಇತಿಹಾಸವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಸೊ ನಮ್ಮ ಮೇಲೆ ಇದೆ. ಸ್ನೇಹಿತರೆ, ಈಗ ನಾವು ಈ ಒಂದು ಕೋಟೆಯ ಮೇಲ್ಭಾಗದ ಕಡೆ ಹೋಗ್ತಾ ಇದ್ದೀವಿ. ಸೊ ನೋಡೋಣ. ಸೊ ಫಸ್ಟ್ ಆಫ್ ಆಲ್ ಏನು ಅಂತಂದರೆ, ಈ ಒಂದು ಕೋಟೆಯ ಒಂದು ಮೇನ್ ಅಟ್ರಾಕ್ಷನ್ ಏನು ಅಂತಂದರೆ, ಈ ಒಂದು ಕೋಟೆಯ ಗೋಡೆಗಳೇನಿದೆಯಲ್ಲ, ಸೊ ಅದನ್ನು ಪೂರ್ತಿಯಾಗಿ ಸುಟ್ಟ ಇಟ್ಟಿಕೆಗಳಿಂದ ಮಾಡಿರುವುದರಿಂದ ತುಂಬ ಸದೃಢವಾಗಿದೆ. ಸೊ ಅದು ನೀವು ನೋಡ್ಬೋದು. ಸ್ನೇಹಿತರೆ, ಕೋಟೆಯ ಮೇಲ್ಭಾಗದಲ್ಲಿದ್ದೀವಿ ಇವಾಗ ನಾವು. ಸ್ನೇಹಿತರೆ, ಇಲ್ಲಿ ನೀವು ಏನು ನೋಡ್ತಿದ್ದೀರೋ, ಸೊ ಸ್ನೇಹಿತರೆ ನಾವೀಗ ಈ ಒಂದು ಕೋಟೆಯ ಮೇಲ್ಭಾಗದಲ್ಲಿದ್ದೀವಿ. ಸೊ ಇಲ್ಲಿಂದ ಏನು ಮಾಡ್ತಿದ್ರು ಅಂತಂದರೆ, ಸೈನಿಕರು ಕಾವಲು ಕಾಯ್ತಿದ್ರು ಅಂತ. ಒಂದು ವೇಳೆ ಇಲ್ಲಿಂದ ಯಾರಾದರೂ ಶತ್ರು ರಾಷ್ಟ್ರದ ಒಂದು ಸೈನಿಕರು ಬರೋದನ್ನೇನಾದರೂ ಅಬ್ಸರ್ವ್ ಮಾಡಿದ್ರೆ, ಸೊ ಸೈನಿಕರು ಏನು ಮಾಡ್ತಿದ್ರು ಅಂತಂದರೆ ಅವರ ಮೇಲೆ ದಾಳಿಯನ್ನು ಮಾಡ್ತಿದ್ರು ಅಂತ. ಸೊ ಇದು ನಾವು ಪೂರ್ತಿಯಾಗಿ ನೋಡ್ಬೋದು. ಈ ಒಂದು ಕೋಟೆ ಸುಮಾರು 20-25 ಅಡಿಗಳಷ್ಟು ಎತ್ತರದಲ್ಲಿದ್ದು, ಸೊ ಯಾವುದೇ ಒಬ್ಬ ಶತ್ರುಗಳು ಕೂಡ ಇದರ ಮೇಲೆ ದಾಳಿ ಮಾಡೋದಕ್ಕೆ ಸಾಧ್ಯವಿರುವುದಿಲ್ಲ. ಅಷ್ಟೊಂದು ಉತ್ತಮ ಗುಣಮಟ್ಟದ ಒಂದು ಕೋಟೆ ಅಂತ ನಾವು ನೋಡ್ಬೋದು. ಅಲ್ಲಲ್ಲಿ ಈ ಒಂದು ಕೋಟೆ ಸ್ವಲ್ಪ ನಾಶ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಒಂದು ಇಲಾಖೆಗಳೇನಿದೆಯಲ್ಲ, ಸೆತ್ತಿಕೊಂಡು ಈ ಒಂದು ಕೋಟೆಯನ್ನು ಉಳಿಸ್ತಕ್ಕಂಥ ಒಂದು ಕೆಲಸಗಳನ್ನ ಸೊ ನಾವು ಇಲ್ಲಿ ಮಾಡಬೇಕಾಗುತ್ತೆ ಅಂತ ಕೋಟೆಯಲ್ಲಿ ನೋಡ್ಬೋದಿದೆ. ಸೊ ಈ ಒಂದು ಪ್ರದೇಶಗಳನ್ನು ಏನಕ್ಕೆ ನಿರ್ಮಾಣ ಮಾಡಿದ್ರು ಅಂತ ನನಗೆ ತಿಳಿದಿಲ್ಲ. ಆದರೂ ಕೆಲವೊಂದು ಇತಿಹಾಸಕಾರರು ಹೇಳೋ ಪ್ರಕಾರ ಏನು ಅಂತಂದರೆ, ಅಲ್ಲಿ ಸೈನಿಕರು ಏನಿರ್ತಾರೋ ಅವ್ರ ಸೈನಿಕರು ಆ ಒಂದು ಪ್ರದೇಶದಿಂದ ಹೊರಗಡೆ ಇಣಿಕೆ ನೋಡ್ತಿದ್ರು ಅಂತ. ಸೊ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಈ ಒಂದು ದೇವನದೊಡ್ಡಿ ಪ್ರದೇಶ ಏನಿದೆಯಲ್ಲ, ಸೊ ಈ ಒಂದು ಪ್ರದೇಶ ಪೂರ್ತಿಯಾಗಿ ಕೋಟೆಯಿಂದಲೇ ಇದಾಗಿದೆ. ಸುಮಾರು 12 ಎಕರೆ ಪ್ರದೇಶದಲ್ಲಿ ಈ ಒಂದು ಕೋಟೆ ಇದೆ. ಸೊ ನಾನು ಈ ಒಂದು ಪ್ರದೇಶಕ್ಕೆ ಇದೇ ಮೊದಲ ಬಾರಿ ಬರ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಈ ಒಂದು ಪ್ರದೇಶದಲ್ಲಿ ಏನು ಅಂತಂದರೆ ಸೈನಿಕರು ಕಾವಲನ್ನು ಕಾಯ್ತಾ ಇರ್ತಾರೆ. ಸೊ ಒಂದು ವೇಳೆ ಸೊ ಯಾರಾದರೂ ಶತ್ರು ರಾಷ್ಟ್ರದ ಸೈನಿಕರೇನಾದರೂ ಸೊ ಅಲ್ಲಿ ಬರುವುದನ್ನು ಇವರು ಅಬ್ಸರ್ವ್ ಮಾಡಿದ್ರೆ, ಸೊ ಇಮಿಡಿಯೇಟಾಗಿ ಅವ್ರು ಏನು ಮಾಡ್ತಾರೆ ಅಂತಂದರೆ, ಸೊ ಅವರ ಮೇಲೆ ಸ್ನೇಹಿತರೆ ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸೊ ಈ ಒಂದು ಕೋಟೆ ಏನಿದೆಯಲ್ಲ ಸೊ ಪೂರ್ತಿಯಾಗಿ ನಾಶ ಆಗಿದೆ ಅಂತ. ಸೊ ಅಂದರೆ ಸಂಬಂಧಪಟ್ಟ ಇಲಾಖೆಗಳು ಇದನ್ನು ಅಂದರೆ ಇತ್ತೀಚೆಗೆ ಏನು ಸುಡಿರೋ ಒಂದು ಭಾರೀ ಮಳೆಯಿಂದ ಸೊ ಈ ಒಂದು ಕೋಟೆ ಸ್ವಲ್ಪ ಶಿಥಿಲಗೊಂಡಿದೆ. ಸೊ ಸಂಬಂಧಪಟ್ಟ ಇಲಾಖೆಗಳು ಕೂಡ ಸೊ ಇದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಸೊ ಇಲ್ಲಿ ಅಂದರೆ ಏನಾದರೂ ದುರಂತ ಸಂಭವಿಸೋದಕ್ಕೆ ಮುಂಚೆ ಅಲರ್ಟ್ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ. ಸೊ ಇಲ್ಲಿ ನಾವು ನೋಡ್ಬೋದು ಈ ಒಂದು ಪ್ರದೇಶ ಸೊ ಪೂರ್ತಿಯಾಗಿ ಇಲ್ಲಿ ಇದೋಗಿದೆ. ಸೊ ಅಷ್ಟೇ ಅಲ್ಲದೆ ಅಲ್ಲಿ ಕಲ್ಲುಗಳನ್ನು ನಾವು ನೋಡ್ಬೋದು, ತುಂಬ ಬೃಹತ್ ಆಕಾರದಲ್ಲಿರ್ತಕ್ಕಂಥ ಕಲ್ಲುಗಳು ಸಹ ಇದೆ. ಸೊ ಮೇ ಬಿ ಇದನ್ನು ರೀಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಅಂತ ಸೊ ನಾವು ನೋಡಿದ್ರೆ ಅರ್ಥ ಆಗುತ್ತೆ. ಓಕೆ, ಹರಿ ಸ್ನೇಹಿತರೆ, ನಾವೀಗ ಈ ಒಂದು ಕೋಟೆಗೆ ಭೇಟಿ ಕೊಟ್ಟಿರ್ತಕ್ಕಂಥ ಪ್ರವಾಸಿಗರನ್ನ ಮಾತಾಡೋಣ. ಆ್ಯಕ್ಚುಲಿ ಇವನ್ನ ಮಾತಾಡ್ಸಿದ್ದಕ್ಕೆ ಆಂಧ್ರ ಪ್ರದೇಶದಿಂದ ಬಂದಿದ್ದೀವಿ ಅಂತಂದರು. ಹಾಯ್ ಸರ್. ಸೊ ಮೀ ಪೇರ್ ಸರ್? ನನ್ನ ಪೇರು ವೀರ. ವೀರ ಸರ್, ಮೀಕ್ ಈ ಒಂದು ಪೋರ್ಟ್ ಒಂದು ಕದಾ. ಸೊ ಈ ಒಂದು ಪೋರ್ಟ್ ಬಗ್ಗೆ ಮೀಕ್ ಎವರು ಇನ್ಫಾರ್ಮೇಷನ್ ಇದ್ದೀರಿ? ಇನ್ಫಾರ್ಮೇಷನ್ ಅನ್ನೇ ಲೇದು, ಮೇಮು ನೆಟ್ಲೋ ಚೂಸಾಂ, ಯೂಟ್ಯೂಬ್ಲೋ ಚೂಸಾಂ, ಇಕ್ಕಡಿಗೆ ವಸ್ತೇ ಇಲ್ಲ ಉಂಟದನ್ನ ಮುಂದೆ ಅನ್ಕೊನೆ, ಎಂತ ಕಿಲೋಮೀಟರ್ಸ್ ಉಂದಿ ಇವನ್ನೇ ಮುಂದೆ ಅನ್ಕೊನೆ, ಚೂಡ್ಡಾನಿಗೆ ವಚ್ಚಾಂ, ಚಾಲಾ ಹ್ಯಾಪಿಗೆ ಫೀಲ್ ಅಯ್ಯಾಂ. మీరు ఏంటి బస్లో వచ్చారా? లేదు, బైక్స్లో వచ్చాం. బైక్స్లో వచ్చాం. 3 బైక్స్. ఓకే, కిలోమీటర్స్ ఇక్కడ నుంచి 300 కిలోమీటర్స్ ఉంది. అలా నంది హిల్స్ కి వచ్చిండి, అలానే ఆందివేలు అన్నట్టు ఇక్కడికి వచ్చి చూడడం జరుగుతుంది. నంది హిల్స్ చూసారా? చూసాం, చాలా అద్భుతంగా బాగా ఎంజాయ్ చేసాం. ఓకే, ఈ పోర్ట్ ఏం సార్, హిస్టారికల్ ఇన్సిడెంట్స్ అంటే దీని గురించి మాకేం పెద్దగా తెలియదు, కానీ ఏదో చూడడానికి వచ్చామని వచ్చాము. ఇక్కడ
ఇది కన్స్ట్రక్షన్ బాగా గమనించవచ్చు అనమాట. ఇలాంటి కన్స్ట్రక్షన్ నవ్వేడే చేయడం వల్ల దృఢత్వంగా ఉంటుంది. ఇప్పుడు చాలా భూకంపాలు అవి ఇవి రావడం వల్ల ప్రజెంట్ కట్టే కట్టడాలన్నీ కూలిపోతున్నాయి కదా. అలా కాకుండా వీళ్ళ టెక్నాలజీ మన టెక్నాలజీ రెండు వాడుకొని మంచిగా కన్స్ట్రక్షన్ చేసుకోవడం వల్ల బాగా జరుగుతుందని నేను చెప్పగలను. ఓకే సార్, మీకు ఏమనిపిస్తుంది ఫోర్ట్? మాకైతే ఏమనిపి అంతగా పెద్దగా నచ్చలేదు, కాకపోతే ఎన్నో ఎలాగా కట్ట ప్రవాసీగర ఒపీనియన్. సో నోడనా మొత్తం ఈ ఒంది ప్రదేశం బగ్గె మొత్తం వేరే ప్రవాసీగరన్న మాట్లాడన అవరింద సిక్కిరతకది ఇన్ఫర్మేషన్ నావు కలెక్ట్ మార్కోడన. థ్యాంక్ యూ. ಈ ಒಂದು ಕೋಟೆ ಏನಿದೆಯೋ ಈ ಒಂದು ಕೋಟೆ ಎಕ್ಸಿಟಲ್ಲಿ ಇದ್ದೀವಿ. ಸೊ ಈ ಒಂದು ಕೋಟೆ ಏನಿದೆಯಲ್ಲ, ಸೊ ಪೂರ್ತಿಯಾಗಿ ನಾನು ಒಂದು ರೌಂಡ್ ಹಾಕೊಂಬಂದೆ. ಸೊ ಒಂದು ರೌಂಡ್ ಹಾಕೊಂಬಂದಿದ್ವಿ. ಸೊ ಇದರಿಂದ ನಮಗೆ ತಿಳಿದು ಏನು ಅಂತಂದರೆ, ಸೊ ಈಗಿನ ಕಾಲದಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ ಇಂದಿನ ಕಾಲದಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ ಕೂಡ ತುಂಬ ಡಿಫ್ರೆನ್ಸಸ್ ಇದೆ. ಅಂದರೆ ಆ ಒಂದು ಟೈಮಲ್ಲಿ ಯಾವುದೇ ರೀತಿಯ ಒಂದು ಪ್ರಾಪರ್ ಮೆಟೀರಿಯಲ್ ಅನ್ನೋದಿರಲಿಲ್ಲ, ಕನ್ಸ್ಟ್ರಕ್ಷನ್ ಐಡಿಯಾಸ್ ಅನ್ನೋದಿರಲಿಲ್ಲ. ಸೊ ಏನೂ ಇಲ್ಲದೆ ಇಷ್ಟೊಂದು ಉತ್ತಮ ಗುಣಮಟ್ಟದ ಒಂದು ಕೋಟೆಗಳನ್ನ ಕಟ್ಟಿರೋದು ನಾವು ನೋಡ್ತಾ ಇದ್ದೀವಿ. ಸೊ ನನ್ನ ಒಪಿನಿಯನ್ ಅಂತಂದರೆ, ಸೊ ಈ ಎರಡೂ ಒಂದು ಟೆಕ್ನಾಲಜಿಯನ್ನು ಒಂದು ಮಾಡಿ ಸೊ ಏನಾದರೂ ಒಂದು ನಿರ್ಮಾಣ ಮಾಡಿದ್ರೆ ಉತ್ತಮವಾಗಿರುತ್ತೆ ಅಂತ ನನ್ನ ಒಂದು ಸಜೆಷನ್. ಸ್ನೇಹಿತರೆ, ಇಷ್ಟೊತ್ತು ನೀವು ಈ ಒಂದು ದೇವನಹಳ್ಳಿಯ ಒಂದು ಫೋರ್ಟ್ ಈ ಒಂದು ವಿಡಿಯೋವನ್ನು ನೋಡಿದ್ರಿ. ಸೊ ಈ ಒಂದು ವಿಡಿಯೋ ಹೇಗನ್ನಿಸ್ತು ಅಂತ ಸೊ ನೀವು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಥ್ಯಾಂಕ್ ಯು.